ಇನ್ಕಮ್ ಟ್ಯಾಕ್ಸ್ ಒಂದಲ್ಲಿ 2023 ಕ್ವಶನ್ ಪೇಪರ್ ಅಲ್ಲಿ ಇನ್ಕಮ್ ಫ್ರಮ್ ಸ್ಯಾಲರಿಗೆ ಒಂದು 12 ಮಾರ್ಕ್ಸ್ ಎನ್ಇಪಿ ಸಿಲಬಸ್ ಇದೆ, ನೋಡ್ಕೊಳ್ಳಿ. ಮಿಸ್ಸಿಸ್ ಗಾಯತ್ರಿ ಇಸ್ ಅ ಮ್ಯಾನೇಜರ್ ಆಫ್ ಎ ಮಾರುತಿ ಸುಜುಕಿ ಲಿಮಿಟೆಡ್ ಮುಂಬೈ. ಏನದು ಮುಂಬೈ? ಮುಂಬೈ ಅಂದ್ರೆ ತಕ್ಷಣ 15% HRAಗಾದ್ರೆ, ರೆಂಟ್ ಫ್ರೀ ಅಕಾಮಡೇಶನ್ ಗಾದ್ರೆ 15%, 15% ಮೋರ್ ದನ್ 25 lakhs ಪಾಪ್ಯುಲೇಷನ್, ಕರೆಕ್ಟ್. ಫರ್ನಿಶಿಂಗ್ ವಿತ್ ದ ಫಾಲೋಯಿಂಗ್ ಡೀಟೇಲ್ಸ್ ಅಂತ ಹೇಳಿದ್ದಾರೆ. ಫಸ್ಟ್ ಬೇಸಿಕ್ ಸ್ಯಾಲರಿ ಎಷ್ಟಿದೆಯಪ್ಪ? ಬೇಸಿಕ್ ಸ್ಯಾಲರಿ 21,000 ಇಂಟು 12, 2,52,000. ನೆಕ್ಸ್ಟ್ ಬೋನಸ್ ಈಕ್ವಲ್ಸ್ ಟು 2 months. ಬೋನಸ್ 21,000 ಇಂಟು 42,000. ನೆಕ್ಸ್ಟ್ ಕಮಿಷನ್, ಈ ಪಾಯಿಂಟ್ ಬಂದಿರಲಿಲ್ವಾ, ಈಗ ಬಂದಿದೆ ನೋಡಿ. ಕಮಿಷನ್ ಒಟ್ಟು 5 lakhs ಸೇಲ್ಸ್ ಮಾಡಿದಂತೆ 3% ಕಮಿಷನ್ ಕೊಡ್ತಾರಂತೆ. 5 lakhs ಮೇಲೆ 3% 15,000 ಬರುತ್ತೆ ನೋಡಿ. ಈ ಪ್ರಾಬ್ಲಮ್ ನಲ್ಲಿ DNS ಅಲೋಯನ್ಸ್ ಕೊಡ್ತಾ ಇದ್ದಾರೆ ನೋಡಿ. ಈಗ DA ಫಾರ್ಮಿಂಗ್ ಪಾರ್ಟ್ ಆಫ್ ಸ್ಯಾಲರಿ ಅಂತ ಹೇಳ್ತಾರೆ, ಕರೆಕ್ಟ್. ಅಂದ್ರೆ ಅರ್ಥ ಏನೋ, ರಿಟೈರ್ಮೆಂಟ್ ಬೆನಿಫಿಟ್ ಗೆ ಬರ್ತಾ ಇದೆ. ಎಷ್ಟೈತೆ? 7,000 ಇಂಟು 12,84,000, ಕರೆಕ್ಟ್ ಏನಪ್ಪ? ಮೆಡಿಕಲ್ ಅಲೋಯನ್ಸ್ ಫುಲ್ಲಿ ಟ್ಯಾಕ್ಸಬಲ್ ಅಲ್ವಾ ಇದು? ಎಸ್ ಸರ್, ಮೆಡಿಕಲ್ ಅಲೋಯನ್ಸ್ ಫುಲ್ಲಿ ಟ್ಯಾಕ್ಸಬಲ್. 1,400 ಇಂಟು 12 ಎಷ್ಟಪ್ಪ? 16,800. ಎಂಟರ್ಟೈನ್ಮೆಂಟ್ ಅಲೋಯನ್ಸ್ ಫುಲ್ಲಿ ಟ್ಯಾಕ್ಸಬಲ್ ಇಎ 3,000 ಇಂಟು 12 36,000, ಕರೆಕ್ಟ್. ಚಿಲ್ಡ್ರನ್ಸ್ ಹಾಸ್ಟೆಲ್ ಅಲೋಯನ್ಸ್, ಚಿಲ್ಡ್ರನ್ಸ್ ಹಾಸ್ಟೆಲ್ ಅಲೋಯನ್ಸ್ ನೋಡಿ, ಫಾರ್ ಅವರ್ 2 children 500 ಪರ್ ಮಂತ್ ಪರ್ ಚೈಲ್ಡ್ ಅಂತ ಹೇಳ್ತಾರೆ. 500 ಇಂಟು 2 ಇಂಟು 12 ಈಸ್ 12,000 ಲೆಸ್ ಎಕ್ಸೆಂಪ್ಟೆಡ್ 300 ಇಂಟು 2 ಇಂಟು 12 7,200 4,800 ಟ್ಯಾಕ್ಸ್. ನೆಕ್ಸ್ಟ್ ಆರ್ಪಿಎಫ್ ಕಾಂಟ್ರಿಬ್ಯೂಷನ್, ಕಂಪನಿ ಕಾಂಟ್ರಿಬ್ಯೂಷನ್ 6,000, ಓನ್ ಕಾಂಟ್ರಿಬ್ಯೂಷನ್ 5,000. ಫಸ್ಟ್ ನಾನೇನ್ ಮಾಡ್ತೀನಿ ಗೊತ್ತಾ, ಓನ್ ಕಾಂಟ್ರಿಬ್ಯೂಷನ್ ಹಾಕ್ತೀನಿ. ಏನಾಗ್ತೀನಿ? ಓನ್ ಕಾಂಟ್ರಿಬ್ಯೂಷನ್. ಓನ್ ಕಾಂಟ್ರಿಬ್ಯೂಷನ್ ಎಕ್ಸೆಂಪ್ಟೆಡ್, ಕರೆಕ್ಟ್ ಏನಪ್ಪ? 9th ಕಂಪನಿ ಕಾಂಟ್ರಿಬ್ಯೂಷನ್, ಕಂಪನಿ ಕಾಂಟ್ರಿಬ್ಯೂಷನ್ ಟು ಆರ್ಪಿಎಫ್ 6,000 ಕೊಡ್ತಾ ಇದ್ರಂತೆ ಕಂಪನಿ, ಕರೆಕ್ಟ್. 12 ತಿಂಗಳಿಗೆ ಎಷ್ಟಾಗುತ್ತಪ್ಪ? 72,000 ಆಗುತ್ತೆ. ಹಾಗಾದ್ರೆ ಎಕ್ಸೆಂಪ್ಷನ್ ಎಷ್ಟಕ್ಕೆ ಕೊಡೋದು? ಪರ್ಸೆಂಟೇಜ್ ಅಲ್ಲಿ ಇದೆ, ಕರೆಕ್ಟ್. ಅಮೌಂಟ್ ಅಲ್ಲಿ ಇಲ್ಲ ನಮ್ಮ ಹತ್ರ. ಇದೆಯಾ? ಇದೇನ್ರಿ? ಈಗ ನೋಡಿ, ಸ್ಯಾಲರಿ ಫಾರ್ ದ ಪರ್ಪಸ್ ಇಲ್ಲೇ ಮಾಡೋಣ. ಬೇಸಿಕ್ ಸ್ಯಾಲರಿ 2,52,000, ಕರೆಕ್ಟ್. HR ಗೂ RPF ಗೂ ಸೇಮ್. DNS ಅಲೋಯನ್ಸ್ ರಿಟೈರ್ಮೆಂಟ್ ಬೆನಿಫಿಟ್ ಬರ್ತಾ ಇದೆಯಾ? ಎಸ್ ಬರ್ತಾ ಇದೆ. ಎಷ್ಟಿದೆ? 84,000, ಕರೆಕ್ಟ್. ಇಲ್ಲಿದೆ ನೋಡಿ ಕಮಿಷನ್, ಸೇಲ್ಸ್ ಮೇಲೆ ತಾನೇ ಕೊಟ್ಟಿರೋದು. ಎಷ್ಟಿದೆ ಕಮಿಷನ್? 15,000, ಕರೆಕ್ಟ್. ಇಷ್ಟು ಟೋಟಲ್ ಮಾಡಿ ಎಷ್ಟು ಬರುತ್ತೆ? 9, 11, 2, 10, 15, 1 3,51,000 ಬರ್ತಾ ಇಲ್ಲ ಸರ್, 2,000 ಇಲ್ಲಿ ಪರವಾಗಿಲ್ಲ. ಈಗ ನೋಡಿ, 3,51,000 ಮೇಲೆ 12% ಎಷ್ಟಪ್ಪ ಬರುತ್ತೆ? ಅಲ್ಲಿವರೆಗೂ ಎಕ್ಸೆಂಪ್ಷನ್ ತಾನೆ, 42,120 ಅಂದ್ರೆ ಅವನ ಸ್ಯಾಲರಿ ಮೇಲೆ ಕಂಪನಿಯವನು 12% ಗಿಂತಲೂ ಜಾಸ್ತಿ ಕೊಟ್ರೆ ಟ್ಯಾಕ್ಸ್ ಮಾಡ್ತೀವಿ. ಜಾಸ್ತಿ ಕೊಟ್ಟವನ? ಕೊಟ್ಟವನೆ. ಎಷ್ಟು ಕೊಟ್ಟವನೆ? 72,000 ಕೊಟ್ಟವನೆ, ಹೌದಾ? ಹಾಗಾದ್ರೆ ಡಿಫರೆನ್ಸ್ ಅಮೌಂಟ್ 24,29,880 rupees ಟ್ಯಾಕ್ಸಬಲ್ ಆಗ್ತದೆ. ಅರ್ಥ ಆಯ್ತಾ? ಈ ಪಾಯಿಂಟ್ ಇಲ್ಲ ಮುಗಿಸ್ಬಿಟ್ಟು. ನೆಕ್ಸ್ಟ್ ಇಂಟ್ರೆಸ್ಟ್ ಆನ್ ಆರ್ಪಿಎಫ್, ಇಂಟ್ರೆಸ್ಟ್ ಆನ್ ಆರ್ಪಿಎಫ್ ನೋಡಿ, ಒಟ್ಟು 11% ಕೊಟ್ಟವನೆ, 9.5% ವರೆಗೂ ಎಕ್ಸೆಂಪ್ಷನ್. ಇನ್ನು ಎಷ್ಟಪ್ಪ ಬರುತ್ತೆ? 1.5%, ಕರೆಕ್ಟ್. ನೋಡಿ, 44,000 rupees ಇಂಟ್ರೆಸ್ಟ್ ಕೊಟ್ಟಿದ್ದಾರೆ. ಯಾವ ರೇಟ್ ಅಲ್ಲಿ? 11% ರೇಟ್ ಅಲ್ಲಿ. ಎಷ್ಟು ಜಾಸ್ತಿ ಕೊಟ್ಟವ್ರೆ? 1.5%. ಅಲ್ಲಿಗೆ 16,600 rupees
ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಇದು ಅರ್ಥ ಆಯ್ತಲ್ಲೋ, ಇಂಟ್ರೆಸ್ಟ್ ಅನ್ನ ಅರ್ಥ ಇರ್ಬೋದು, ಅರ್ಥ ಆಯ್ತು. She has been provided rent-free accommodation at Mumbai, whose fair rental value is 10,000, cost of furniture 60,000. ಸರ್ ಏನ್ ಸರ್ ಇದು ಫೇರ್ ರೆಂಟಲ್ ವ್ಯಾಲ್ಯೂ ಎಲ್ಲ ಕೊಟ್ಕೊಂಡ್ರೆ ನೀವೇನು ಗಾಬರಿ ಪಡ್ಬೇಡಿ. ಫೇರ್ ರೆಂಟಲ್ ವ್ಯಾಲ್ಯೂ ಆ ರೆಂಟು ಈ ರೆಂಟು ಕೊಟ್ಟಿದ್ರೆ ಏನು ಇಟ್ಕೋಬೇಡಿ. ಎಲ್ಲಿ ಕೊಟ್ಟರೋದ್ ಮನೆ? ಮುಂಬೈ. ಅಲ್ಲಿ ಏನಾದ್ರು ಕಂಪನಿ ಪೇಯ್ಡ್ ರೆಂಟ್ ಅಂತ ಎಲ್ಲಾದ್ರು ಕೊಟ್ಟೋಣ? ಕಂಪನಿ ಪೇಯ್ಡ್ ರೆಂಟ್ ಅಂತ ಕೊಟ್ಟೋಣ? ಇಲ್ಲ. ಅಂದ್ರೆ ಮನೆ ಯಾರ್ದು? ಕಂಪನಿ. ಎಲ್ಲಿ ಕೊಟ್ಟೋನೆ? ಮುಂಬೈಲ್ ಕೊಟ್ಟೋಣ. ಮುಂಬೈ ಪಾಪ್ಯುಲೇಷನ್ ಎಷ್ಟಿರುತ್ತೆ? ಮೋರ್ ದನ್ 20,000. ಅಲ್ಲಿಗೆ ವ್ಯಾಲ್ಯೂ ಆಫ್ ರೆಂಟ್ ಫ್ರೀ ಅಕಾಮಿಡೇಷನ್. ಈಗ ಇದಕ್ಕೆ ಒಂದ್ ಸ್ವಲ್ಪ ಚೇಂಜ್ ಮಾಡ್ತೀನಿ, ಸೊ ದಟ್ ನಿಮ್ ಕ್ಲೀನ್ ಆಗಿ ಅರ್ಥ ಆಗ್ತದೆ. ಈಗ ಸ್ಯಾಲರಿ ಫಾರ್ ರೆಂಟ್ ಫ್ರೀ ಅಕಾಮಿಡೇಷನ್, ಓಕೆನಾ? ಬೇಸಿಕ್ ಸ್ಯಾಲರಿ. ಅಲ್ಲಿ ಏನೇನಿದೆ ಹೇಳಿ? ಬೋನಸ್ ಇದೆಯಾ? ಇದೆ. ಕಮಿಷನ್ ಇದೆಯಾ? ಇದೆ. ಬಿ ಎ ಇದೆಯಾ? ಇದೆ. ರಿಟೈರ್ಮೆಂಟ್ ಬರ್ತಾ ಇದೆಯಾ? ಬರ್ತಾ ಇದೆ. ಮೆಡಿಕಲ್ ಅಲೋಯನ್ಸ್ ಇದೆಯಾ? ಇದೆ. ಯಾಕಂದ್ರೆ ಆಲ್ ಟ್ಯಾಕ್ಸಬಲ್ ಅಲೋಯನ್ಸಸ್, ಕರೆಕ್ಟಾ? ಎಂಟರ್ಟೈನ್ಮೆಂಟ್ ಅಲೋಯನ್ಸ್ ಇದೆಯಾ? ಇದೆ. ಚಿಲ್ಡ್ರನ್ಸ್ ಹಾಸ್ಟೆಲ್ ಅಲೋಯನ್ಸ್ ಇದೆಯಾ? ಇದೆ. ಕರೆಕ್ಟಾ? ಆಮೇಲೆ ಬೇರೆ ಬೇರೆ ಬರೋಲ್ಲ, ಕರೆಕ್ಟಾ? ಅಲ್ಲಿ ಇವಾಗೆಲ್ಲ ಹೇಳ್ಕೋ ಅಮೌಂಟ್ ಬನ್ನಿ, 2,42,000, 4,16,600. ಈಗ ವ್ಯಾಲ್ಯೂ ಆಫ್ ರೆಂಟ್ ಫ್ರೀ ಅಕಾಮಿಡೇಷನ್ 15% ಆಫ್ ಸ್ಯಾಲರಿ. ಇಲ್ಲಿ ಬರೀರಿ ಮುಂಬೈ ಮೋರ್ ದನ್ 25 lakhs ಪಾಪ್ಯುಲೇಷನ್, ಓಕೆನಾ? ಸೂಪರ್ ಆಗಿದ್ರಲ್ಲ. 4,50,600 ಮೇಲೆ 15% ಎಷ್ಟು ಬರುತ್ತ ಹೇಳಿ? 15,490. ಅಷ್ಟೇನಾ ಬರೋದು? ಓಕೆ. ಇದಕ್ಕೆ 10% ಕಾಸ್ಟ್ ಆಫ್ ಫರ್ನಿಚರ್ ನೋಡಿ. ಫರ್ನಿಚರ್ ಎಷ್ಟು ರೂಪಾಯಿ ಕೊಟ್ಟಿದ್ದಾನೆ? 60,000 ರೂಪಾಯಿ ಫರ್ನಿಚರ್ ಕೊಟ್ಟಿದ್ದಾನೆ. ಇದಕ್ಕೆ 10% 6,000 ಬರುತ್ತೆ, 73,590 ರೂಪಾಯಿ ಬರುತ್ತೆ. ಅಲ್ಲಿಗೆ ವ್ಯಾಲ್ಯೂ ಆಫ್ ರೆಂಟ್ ಫ್ರೀ ಅಕಾಮಿಡೇಷನ್ 73,590 rupees. ಕರೆಕ್ಟಾ? ಇನ್ನೊಂದೇ ಒಂದು ಪಾಯಿಂಟ್ ಇದೆ, ಶಿ ಪೇ ಪ್ರೊಫೆಷನಲ್ ಟ್ಯಾಕ್ಸ್ ಅಂತ ಇದೆ, ಅದನ್ನ ಡಿಡಕ್ಷನ್ ಕೊಡ್ತೀವಿ, ಕರೆಕ್ಟಾ? ಈಗ ಇದನ್ನ ಗ್ರಾಸ್ ಸ್ಯಾಲರಿ ಅಂತ ಟೋಟಲ್ ಮಾಡ್ತಾ ಇರಿ. ಇದಕ್ಕೆ ಡಿಡಕ್ಷನ್ ಅಂಡರ್ ಸೆಕ್ಷನ್ 16 ಸ್ಟ್ಯಾಂಡರ್ಡ್ ಡಿಡಕ್ಷನ್ 50,000, ಎರಡನೇದು ಪ್ರೊಫೆಷನಲ್ ಟ್ಯಾಕ್ಸ್ 2,400 ಮೈನಸ್ 52,400 ಬರೋದನ್ನ ಇನ್ಕಮ್ ಫ್ರಮ್ ಸ್ಯಾಲರಿ ಅಂತ. ಎಷ್ಟು ಬರುತ್ತಪ್ಪ ಮಾಡ್ಬೇಕಾ? 4,76,000. ಇದೇ 4,50,000, ಈಗ ಬರೋದು 73, ಹೆಚ್ಚು ಕಡಿಮೆ 5,20,000 ಚೇಂಜ್ ಆಯ್ತು, ಪ್ಲಸ್ 29,000 ಪ್ಲಸ್ 6,000 ಅವೆಲ್ಲ ಜಾಸ್ತಿ ಆಗುತ್ತೆ. ನಾನೇ ಮಾಡ್ತೀನಿ ನೋಡಿ ಒಂದ್ ನಿಮಿಷ ಸರ್. 5,60,070. 5,60,070. ಓಕೆ, ಈಗ ಅಂಬೋಂತ ಅಮೌಂಟ್, ಓಕೆನಾ? ಯಾಕೆ ನಂಗೊಂದು ಇಲ್ಲಿ ಬಂದಿದೆ ಅಲ್ವಾ ನೋಡಿ, ಇಲ್ಲಿವರೆಗೂ ಇಲ್ಲಿವರೆಗೂ ಇಷ್ಟು ಬಂದಿದೆ ಅಂದ್ರೆ ಇದು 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 ಸೇರಿದ್ರೆ ಎಷ್ಟಾಗುತ್ತೆ? ನೀವು ಬುಜ್ವಂತರ ಆದ್ರೆ ಇಲ್ಲಿಂದ ಕ್ಯಾಲ್ಕುಲೇಟ್ ಇಲ್ಲಿ. ಸೊ 5,07,670 ಇಸ್ ದ ಟ್ಯಾಕ್ಸಬಲ್ ಇನ್ಕಮ್ ಫ್ರಮ್ ಸ್ಯಾಲರಿ. ಚೆನ್ನಾಗಿದೆ ಕ್ವಶನ್,
ನೋಡಿ ಈ ತರದ ಕ್ವಶನ್ ನಾಲ್ಕು ಪ್ರಾಕ್ಟೀಸ್ ಮಾಡಿದ್ರೆ ಎಕ್ಸಾಮ್ ಅಲ್ಲಿ ಎಂತ ಕೊಟ್ಟರು ಪಾಠ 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 ಅಂತ ಮಾಡ್ತಾರೆ.